ಭೋಜನವಾಗ್ಲಿ, ಲಕ್ಷ ಮಂದಿಗೆ ಭೋಜನವಾಗ್ಲಿ. ಲಕ್ಷ್ಮೀಪತಿಯೇ ಸತಿ ಸಮೇತ ತಳವೂರ್ಲಿ, ಇಲ್ಲೇ ತಳವೂರ್ಲಿ. ಅಂದದ ಮನೆಯ ಚೆಂದದ ಮನೆಯ, ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಬೆಳಕಿಗೂ ಇಲ್ಲಿ ಬಾಗಿಲಿದೆ, ದ್ಯಾವರಿಗೂನು ಕ್ವಾಣೆ ಇದೆ. ಗಂಗೆಗೂ ಮಣ್ಣ ಗಡಿಗೆ ಇದೆ, ಬೆಂಕಿಗೂ ಬೆಚ್ಚನೆ ಗೂಡಿದೆ. ಮನಸ್ಸಿದ್ದ ಹಾಗೆ ಮನೆಯಂತೆ, ನಗುವಿದ್ದ ಮನೆಗೆ ಎಲ್ಲೋ ಚಿಂತೆ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ತಳಮಳಗಳನೆ ಮರೆಸಬಲ್ಲ, ತಳಮಳಗಳನೆ ಮರೆಸಬಲ್ಲ. ಕಂದನಿಗೊಂದು ನಾಮಕರಣ ಯೋಗವಮ್ಮ, ಪ್ರಾಣಕ್ಕೆ ಮನೆಯೇ ದೇಹವಮ್ಮ. ಪ್ರಾಣಕ್ಕೆ ಮನೆಯೇ ದೇಹವಮ್ಮ, ತನು ಮನಧನಕ್ಕೂ ಆಗು ಹೋಗಿಗೂ ಸೂರಿದಮ್ಮ. ಲಾಲಿಗೂ ತೂಗು ತೊಟ್ಟಿಲಿದೆ, ಕರುಣೆಗೂ ಕಣ್ಣ ಬಟ್ಟಲಿದೆ. ಮನಸ್ಸಿದ್ದ ಹಾಗೆ ಮನೆಯಮ್ಮ, ಅಳುವಿದ್ದ ಮನೆಗೆ ನಗುವೆ ಗುಮ್ಮ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ನಮ್ಮನೆ ಮುಂದಣ ಚಪ್ಪರದಲ್ಲಿ, ನಮ್ಮನೆ ಮುಂದಣ ಚಪ್ಪರದಲ್ಲಿ ರತಿ ಮನ್ಮಥರು ಅಕ್ಷತೆಗಾಗಿ ಕಾಯಲಮ್ಮ. ಅಂತಃಪುರವ ಸೇರಿದ ಮ್ಯಾಲೆ, ಅಂತಃಪುರವ ಸೇರಿದ ಮ್ಯಾಲೆ ತಪ್ಪು ಒಪ್ಪು ಹರೆಯ ಮುಪ್ಪು ಕಾಣಲಮ್ಮ. ಕಾಮನೆಗೊಂದು ಕಾಲವಿದೆ, ಸೃಷ್ಟಿಗೂ ಗರ್ಭ ತುಡಿಯಿದೆ. ಮನಸ್ಸಿದ್ದ ಹಾಗೆ ಮನೆಯಂತೆ, ನಗುವಿದ್ದ ಮನೆಗೆ ಎಲ್ಲೋ ಚಿಂತೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसदाराध्याय गुरुपुत्रपरित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि सर्वराजाय गन्धाय सर्वगानश्रवणप्रणयिने गाढानुरागाय ग्रन्थाय गीताय ग्रन्थार्थतत्त्वविदे गुणवते गणपतये ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे गेयचरिताय गायकवराय गन्धर्वप्रियकृते गायकाधीन विग्रहाय गङ्गाजलप्रणयवते गौरीस्तनन्दनाय गौरीहृदयनन्दनाय गौरभानुसुताय गौरी गणेश्वराय गौरीप्रणयाय गौरीप्रवणाय गौरभावाय धीमहि गोसहस्राय गोवर्धनाय गोपगोपाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। हवामहे कविं कवीनापमश्रवत्तमं ज्येष्ठराज ब्रह्मणां ब्रह्मणस्पदा नानुष्यन्नोतिभिस्सीदसादनं स्वाहा ॐ गणानां त्वा गणपतिं हवामहे कविं कवीनापमश्रवत्तमं
ज्येष्ठराजं ब्रह्मणां ब्रह्मणस्पद आनुष्ठुमन्नोतिभिः सीदसादनं स्वाहा ॐ गणानां गणपतिं हवामहे कविं कवीनापमश्रवत्तमं ज्येष्ठराजं ब्रह्मणां ब्रह्मणस्पद आनुष्ठुमन्नोतिभिः सीदसादनं स्वाहा ॐ गणानां गणपतिं हवामहे कविं कवीनापमश्रवत्तमं ज्येष्ठराजं ब्रह्मणां ब्रह्मणस्पत आनुशृण्वन्नोतिभिः सीदसादनं स्वाहा ॐ गणानां
ಮನೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದ ಪೂತ ಹೃದಯದ ಜೋಕಾಲಿ ತೂಗಿ ಬಿಡು ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ ಎಲ್ಲಿಲ್ಲದ ಆನಂದ ಅಂತಲೇ ನೆರಳಂತೆ ನಿನ್ ಹಿಂದೆ ಬಂದೆ ಆ ಊರೆಯ ನೋಟದ ಸಲುವಾಗಿ ಬೇಕಂತಲೇ ಮುಂದೆ ನಿಂತೆ ಸರಸದಲ್ಲಿ ಸರಸರನೆ ಸ್ಮರಿಸಿ ಸರಿಯುತ್ತಾ ಸರಿಯನಿಸೋ ಸವಿಗನಸ ನನಗೆ ಒಪ್ಪಿಸುತ್ತೀರು ಕಣ್ಣಲ್ಲಿ ಇಡುತ್ತಾ ಮಾತಲ್ಲಿ ಸೆಳೆತಾ ಇನ್ನು ಹೇಳೋದಿದೆ ಕೇಳು ಚೆನ್ನಾಗಿದೆ ಕೊನೆಯ ಕ್ಷಣವು ನಿನ್ನೊಂದಿಗೆ ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ ನಗುತ್ತಲಿರಲು ನನಗಿಲ್ಲಿ ಸಂತಸವಂತೆ ನಿನ್ ಹೆಸರೇ ಬಣ್ಣದ ವರ್ಣನೆ ಕಾಮನ ಬಿಲ್ಲಿನಂತೆ ಸನಿಹದಲ್ಲಿ ಸೆರೆ ಹಿಡಿವ ಸಲುಗೆ ಕಲಿಸುತ್ತಾ ಮನ ಮರೆಸೋ ಸಿಹಿ ಮುನಿಸ ಆಗಾಗ ತೋರಿಸುತ್ತೀರು ಸಣ್ಣ ಸನ್ನೆಯ ನೀಡುತ್ತಾ ತುಂಟ ನಗೆಯ ಚೆಲ್ಲುತ್ತಾ ಇನ್ನು ಬೇಕಾಗಿದೆ ನೀಡು ನೀ ಕೇಳದೆ ಜೀವನ ನಿನ್ನೊಂದಿಗೆ ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ
ద్రవ్యాన్ని పూజా ద్రవ్యాన్ని సంప్రోక్ష్య దేవుడి భక్తులు ప్రోక్షణలో దేవత్వం ప్రోక్ష్య నేను తలవంతునత్వ ఆత్మనం సంప్రోక్ష కేశం విసృత్య దదాదౌ నిర్విఘ్నతా సిద్ధ్యర్థం మహాగణపతి ప్రార్థనాం కరిష్యే ఓం సుముఖశ్చేకదంతశ్చ కపిలో గజకర్ణికః लंबोदरश्च विकटो विघ्नराजो ओं माहेश्वर्ये नमः ओं कौमार्ये नमः ओं वाराह्ये नमः ओं वैष्णव्ये नमः ओं इंद्राण्ये नमः ओं चामुण्डाय नमः ओं सिद्धलक्ष्म्ये नमः ओं मोक्षलक्ष्म्ये नमः ओं जयलक्ष्म्ये नमः ओं सरस्वत्यै नमः ओं संतानलक्ष्मी महालक्ष्मीदेवताभ्यो नमः दिव्यरूपं दर्शयामि संसृष्टं तनोभयं समाकृतमस्मभ्यं दत्तां वर्णस्य मन्योः धियं ददाना हृदयेषु शत्रवःपराजितासो ಒಂದ್ಸಲ ಫೋಟೋ ನೋಡಿ. महालक्ष्मीदेवताभ्यो नमः. भगवन्तं शनेश्वरं सुनीयन्ने प्रत्यङ्कं नीलवरं नीलमाल्याम्बरधरं नीलगन्धाने परं नीलघृतवाहनेन दिव्यं मेरं ग्रहणमलये प्रविष्टं साङ्गं सायुधं सवाहनं सशक्ति सपत्नि सपुत्र सर्वालङ्कारभूषितम् अधिदेवता प्रत्येवता सहित सूर्यग्रहस्य पश्चिमदिग्भागे धनुराकारमण्डले किरधान्यस्य प्रिम्भोर्भो स्वः शनेश्वरग्रहमाचायहं ॐ नेत्रत्रयाय औषधो रा अस्त्राय भुटो ध्यानं रक्ताम्बोधिस्तपोल्लसुदृणा सरोजाजुरुणाक्षराब्जैः शङ्कोदण्डमीक्षुत्वं मणिगणमस्मिकृं पञ्चबाणान् दिग्राणास्तपालं सत्केन वक्षोरुहाढ्या देवी बालाकवर्णा भवतु सुन्दरे प्राणशक्तिः प्राणः ॐ ह्रां क्लीं ह्रां या पश्चिमद्वारे द्वारश्री नमः बलाय नमः प्रबलाय नमः उत्तरद्वारे द्वारश्री नमः कुमुदाय नमः कुमुदाक्षाय नमः इति सत्यनारायण स्वादिताभ्यो नमः द्वारपालपूजां समर्पयामि मत कीटपूजां करिष्ये ॐ कीटस्य अधोभाग्याधः सत्यकामा सत्यरूपा सत्यसंकल्पा सत्यदेवा सत्यपूर्णा सत्यानंदा कापाडु श्री सत्यनारायण कापाडु श्री सत्यनारायण पन्नगशयना पावन चरण पन्नगशयना पावन चरण नंबिहे निन्न कापाडु श्री सत्यनारायण कापाडु श्री सत्यनारायण नारायण लक्ष्मी नारायण नारायण सत्यनारायण नारायण लक्ष्मी नारायण नारायण सत्यनारायण मनವೆಂಬ ಮಂಟಪ ಬೆಳಕಾಗಿದೆ ಹರಿನಾಮದ ಮಂತ್ರವೇ ತುಂಬಿದೆ
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ನಂಬಿಗೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡನು, ಧನ ಕನಕ ಬೇಕೆಂದು ನಾ ಕೇಳನು. ನನಗಾಗಿ ಏನನ್ನು ನಾ ಬೇಡನು, ಧನ ಕನಕ ಬೇಕೆಂದು ನಾ ಕೇಳನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ಆ ಸಮಸ್ತವನ್ನು ಕೇಳುವ ಅಪೇಕ್ಷಿಸುತ್ತಿರುವ ನಮ್ಮಗಳಿಗೆ ಕೃಪೆಯಿಂದ ಹೇಳುವಂತರಾಗಿ ಎಂದು ಕೇಳಿದರು. ಈ ರೀತಿಯಾಗಿ ಪ್ರಶ್ನೆ ಮಾಡಲು ಶೌನಕಾದಿಗಳನ್ನು ನುಡಿಯುತ್ತಾರೆ. ತಲೆಮುನಿಗಳೆಲ್ಲ ಆಲಿಸಿರಿ. ಭಗವಂತನಾದ ಶ್ರೀಮನ್ ನಾರಾಯಣನು ನಾರದರಿಂದ ಪೂರ್ವದಲ್ಲಿ ಇದೇ ರೀತಿ ಕೇಳಲ್ಪಟ್ಟವನಾಗಿ ದೇವಋಷಿಯಾದ ನಾರದರಿಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆಯೇ ನುಡಿಯುವೆನೋ. ಸಾವಧಾನದಲ್ಲಿ ಕೇಳಿರಿ. ನಾವು ಒಮ್ಮೆ ನಾರದರು ನಾರಾಯಣರು ವಿಷ್ಣುವನ್ನು ಅನುಗ್ರಹ ಮಾಡಬೇಕೆಂದು ಬಯಕೆಯಿಂದ ನಾರದ ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅಲ್ಲಿ ಅನೇಕ ವಿಧವಾದ ಕಷ್ಟಗಳಿಂದ ಕೂಡಿದಂಥ, ಅನೇಕ ವಿಧವಾದ ಯೋನಿಗಳಲ್ಲಿ ಉದ್ಭವಿಸಿದಂಥ, ತಮ್ಮ ಪೂರ್ವಾಜಿತ ಕರ್ಮಫಲಗಳಿಂದ ಕಷ್ಟಪಡುತ್ತಾ ಇರುವಂತಹ ಸಮಸ್ತ ಪ್ರಜೆಗಳನ್ನು ನೋಡಿ ಈ ಲೋಕದ ದುಃಖವು ಯಾವ ರೀತಿ ಪರಿಹಾರವಾಗುವುದು, ಅದು ನಿಶ್ಚಯವಾಗಿ ಉಂಟಾಗುವುದು ಎಂಬುದನ್ನು ಮನಸ್ಸಿನಲ್ಲಿ ಯೋಚಿಸಿ ವೈಕುಂಠಕ್ಕೆ ಬಂದು ಸೇರಿದನು. ಶುಭ್ರ ವರ್ಣನ್ನು, 4 ತೋಳುಗಳನ್ನು ಉಳ್ಳವನು, ಶಂಖ ಚಕ್ರ ಗದಾ ಆದಿಯೋ ಮಧ್ಯವೋ ಕೊನೆಯೂ ಇಲ್ಲದಂಥ ಗುಣಸ್ವರೂಪನಾದಂಥ ಸಕಲ ಭೂತಗಳಿಗೂ ಮೊದಲನೆಯನಾದ ಭಕ್ತರ ಕಷ್ಟಗಳನ್ನು ಹೋಗಲಾಡಿಸತಕ್ಕಂಥ ಎಲೇ ಸ್ವಾಮಿಯೇ ನಿನಗೆ ನಮಸ್ಕಾರವು. ಈ ಪ್ರಕಾರ ನಾರದರು ನುಡಿದ ನಾರದ ಮಾತನ್ನು ಕೇಳಿ ಶ್ರೀಮನ್ ನಾರಾಯಣ ಹೇಳಿದನು. ಎಲೆ ನಾರದ ಮಹರ್ಷಿಗೆ ನಿನ್ನ ಮನಸ್ಸಿನಲ್ಲಿ ಇರುವುದೇನು, ಏತಕ್ಕಾಗಿ ಇಲ್ಲಿಗೆ ಬಂದೆ, ಅದನ್ನು ಹೇಳಿದರೆ ನಿನಗೆ ತಕ್ಕ ಸಮಾಧಾನವನ್ನು ಹೇಳುವಿದೆ ಎಂದನು. ಈ ಪ್ರಕಾರವಾಗಿ ಭಗವಂತನ ನುಡಿಗಾಗಿ ನಾರದರು ಹೇಳಿದರು. ಅಲೇ ಮತ್ತೆ ವತ್ಸಲನೆ, ಭೂಲೋಕದಲ್ಲಿ ಹುಟ್ಟಿದಂತಹ ಸಕಲರಾದ ಮಾನವರು ತಮ್ಮ ತಮ್ಮ ಪಾಪಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಎಲೇ ಸ್ವಾಮಿಯೇ, ಪೂರ್ವೋಪಾಯದ ಲೋಕಕಂಠಕ್ಕೂ ನಿಂತು ಪರಿಹಾರವಾಗುವುದೋ ಆ ಸಮತ್ವವನ್ನು ಹೇಳಲು ಅಪೇಕ್ಷಿಸುವನು. ನಮ್ಮಲ್ಲಿ ನಿನಗೆ ದಯೆ ಇದ್ದರೆ ಹೇಳುವನಾಗು ಎಂದರು. ಈ ರೀತಿಯಾಗಿ ಕೇಳಿದ ನಾರದನ್ನು ನೋಡಿ ಭಗವಂತನ ಹೇಳುವನು. ಎಲೈ ಬಾಲಕನೇ, ಪ್ರಪಂಚಾನುಗ್ರಹವನ್ನು ಆಕಾಂಕ್ಷೆಯಲ್ಲಿ ಚೆನ್ನಾಗಿ ಕೇಳಿದೆ. ಯಾವ ಕರ್ಮವನ್ನು ಎಸಗುವ ಮನುಷ್ಯನ ಅಜ್ಞಾನ ಬಿಡುಗಡೆಪಟ್ಟು ವಿಮುಕ್ತನಾಗುವಂತಹ ರಹಸ್ಯವನ್ನು ಹೇಳುವುದು ಕೇಳು. ಸ್ವರ್ಗ ಮಟ್ಯ ಲೋಕದಲ್ಲಿಯೂ ದುರ್ಲಭವಾದ ಅತಿ ಪುಣ್ಯಕರವಾದ ಒಂದಾದ ವ್ರತವಂತು. ಎಲೆ ಮಗುವೆ, ನನಗೆ ನಿನ್ನಲ್ಲಿ ವಾತ್ಸಲ್ಯದಿಂದ ಈಗ ಅದನ್ನು ಪ್ರಕಾಶಪಡಿಸುವನು. ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಬಹುಲೋಕದಲ್ಲಿ ಯಾರು ಮಾಡುತ್ತಾರೋ ಅವರು ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಶಾಶ್ವತವಾದ ಮುಕ್ತಿಯನ್ನು ಹೊಂದರು ಎಂಬುದಾಗಿ ನುಡಿದ ಭಗವದ್ವಾಕ್ಯವನ್ನು ಆಲಿಸಿ ನಾರದ ಮಹರ್ಷಿಯಂತೆಂದನು. ಎಲೆ ಜಯದೊಡೆಯನೆ, ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನು, ಇದರ ವಿಧಾನವು ಯಾವುದು, ಹಿಂದೆ ಯಾರಿಂದ ಈ ವ್ರತ ಮಾಡಲ್ಪಟ್ಟಿತು, ಈ ವ್ರತವನ್ನು ಮಾಡಿದ್ರಿಂದ ಏನು ಯಾವ ಫಲವನ್ನು ಹೊಂದಬಹುದು, ಅದನ್ನು ಸವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದ ನಾರದರಿಗೆ ಭಗವಂತ ಎಂದನ್ನು ದುಃಖ ಶೋಕಾದಿಗಳನ್ನು ಪರಿಹರಿಸುವುದು,
ಧನ ಧಾನ್ಯ ಸಮೃದ್ಧಿಪಡಿಸುವುದು, ಸೌಭಾಗ್ಯ ಸಂತಾನಗಳು ಉಂಟು ಮಾಡುವುದು, ಎಲ್ಲ ಕಡೆ ಜಯ ಉಂಟಾಗುವುದು. ಯಾವ ದಿವಸದಲ್ಲಿ ಮನುಷ್ಯನಿಗೆ ವ್ರತವನ್ನು ಮಾಡಬೇಕೆಂದು ಅಪೇಕ್ಷೆ ಉಂಟಾಗುತ್ತದೋ ಆ ದಿವಸ ಶ್ರದ್ಧಾಭಕ್ತಿಯಿಂದ ಕೂಡಿ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಅರ್ಪಿಸಬೇಕು. ಧರ್ಮದಲ್ಲಿ ದೃಷ್ಟಿಯುಳ್ಳವರಾಗಿಯೂ ವ್ರತವನ್ನು ಒಳಗೂಡಿ ಶ್ರೇಷ್ಠವಾದ ಹಾಲು, ಬಾಳೆಹಣ್ಣು, ತುಪ್ಪ, ಸಕ್ಕರೆ, ರವೆ ತಂಬಿಟ್ಟು, ಶಕ್ತಿ ಇಲ್ಲದಿದ್ದರೆ ಬೆಲ್ಲ, ಸಕ್ಕರೆ ಮಿಶ್ರಿತವಾದ ಅಕ್ಕಿ ಹಿಟ್ಟನ್ನು ತಂಬಿಟ್ಟು ಇವುಗಳನ್ನ ಸೇರಿಸಿ ನೈವೇದ್ಯ ಮಾಡಬೇಕು. ಬಳಿಕ ಫಲದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ನಂತರ ಬಂಧುಗಳಿಗೂ ಇಷ್ಟಮಿತ್ರರಿಗೂ ಬೋಧನವನ್ನು ಮಾಡಿಸಿ ತಾನು ಬೋಧನ ಮಾಡಬೇಕು. ಈ ವ್ರತವನ್ನು ದೇವಾಲಯದಲ್ಲಿ ಮತ್ತೆ ನದಿ ತೀರದಲ್ಲಾಗಲಿ ಮನೆಯಲ್ಲಾಗಲಿ ಮಾಡಿ ವೃತ್ತಿ ಗೀತಾದಿಗಳಿಂದ ಸ್ವಾಮಿಯನ್ನು ಧ್ಯಾನಿಸಿ ವಕ್ರವನ್ನು ಕೊಟ್ಟು ಬರಬೇಕು. ಈ ಪ್ರಕಾರ 4 ವರ್ಷಗಳು ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆ ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿ ಉಂಟಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭೀಷ್ಟ ಸಿದ್ಧಿ ಉಂಟಾಗುವುದು. ಕಲಿಯುಗದಲ್ಲಿ ಇದಕ್ಕಿಂತ ಸುಲಭೋಪಾಯವೂ ಇಲ್ಲವೆಂದು ನಾರಾಯಣರಿಗೆ ಹೇಳಿದರೆಂಬಲ್ಲಿ ಕಾಂತಪ್ರವಣವಾದ ದೈವಾಖಂಡಕ್ಕೆ ಸೇರಿದ ಸತ್ಯನಾರಾಯಣ ಸ್ವಾಮಿ ಕಥೆಯಲ್ಲಿ ಮೊದಲನೇ ಅಧ್ಯಾಯ ಸಮಾಪ್ತಿಯಾಯಿತು. ಜೋರಾಗಿ ಪುನಃ ಸೂತರು ಶೌನಕಾದಿಗಳನ್ನು ಕಂಡು ಎಲೆ ಋಷಿಗಳಿರ. ಬಳಿಕ ವೈಶ್ಯನು ಅಳಿಯನೊಡನೆ ಮಂಗಳಸ್ನಾನ ಮಾಡಿ ಕೃತ್ಯಗಳನ್ನು ನೆರವೇರಿಸಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸ್ವಗ್ರಾಮವನ್ನು ಕುರಿತು ತೆರಳಿದನು. ಸ್ವಲ್ಪ ದೂರ ಹೋಗುವಷ್ಟರಲ್ಲಿಯೇ ಸತ್ಯನಾರಾಯಣ ಸ್ವಾಮಿಯು ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೆ ವರ್ತಕನೇ, ನಿನ್ನ ಹಡಗಿನಲ್ಲಿರುವುದೇನೆಂದು ಕೇಳಿದನು. ಧನವಂತನಾದ ವರ್ತಕನು ಹೀಯಾಳಿಸುವುದರಿಂದಲೂ ಹಾಸ್ಯದಿಂದಲೂ, ಎಲೆ ಸನ್ಯಾಸಿಯೇ, ನೀನು ಏತಕ್ಕೆ ಕೇಳುವೆ? ಹಣವಿರುವುದೆಂಬ ಭ್ರಾಂತಿಯಿಂದ ಅಪಹರಿಸಲು ಕೇಳುವಿಯೋ? ನನ್ನ ಹಡಗಿನಲ್ಲಿ ಎಲೆ ಬಳ್ಳಿಗಳಿರುವುದು ಮತ್ತೇನು ಇಲ್ಲವೆನ್ನಲು. ಈ ರೀತಿ ನುಡಿದ ಅಸಖ್ಯ ವಾಕ್ಯವನ್ನು ಕೇಳಿ ಸ್ವಾಮಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೇಳಿ ಹೊರಟು ಹೋಗಲು ವರ್ತಕನು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರದ ದಡವನ್ನು ಸೇರಿ ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ಪುನಃ ಹಡಗನ್ನು ಹತ್ತಿ ಅದರಲ್ಲಿರುವ ಎಲೆ ಬಳ್ಳಿಗಳನ್ನು ಕಂಡು ಆಶ್ಚರ್ಯಪಟ್ಟು ದುಃಖದಿಂದ ಹಾಗೆಯೇ ಮೂರ್ಛೆ ಹೋದನು. ಪುನಃ ಎಚ್ಚರವಾಗಿ ಗವ್ಯ ಹೋದ ದುಃಖದಿಂದ ಪ್ರಲಾಪಿಸುತ್ತಿರುವ ಮಾವನನ್ನು ಕಂಡು ಅಳಿಯನು ಈತೆಂದು, ಎಲೆ ಮಾವನೇ, ಏಕೆ ವ್ಯಸನ ಪಡುತ್ತಿರುವೆ? ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿತು. ಅದರಿಂದಲೇ ನಿಮ್ಮ ಪದಾರ್ಥಗಳೆಲ್ಲವೂ ಈ ರೀತಿ ಆಯಿತು. ಆತನಿಗೆ ನಾವು ಶರಣಾಗತರಾಗದಲ್ಲಿ ನಮ್ಮ ಉದ್ದೇಶವು ನೆರವೇರಿಸುವುದು ಎಂದು ಹೇಳಿದ ಹಳೆಯನ ಮಾತನ್ನು ಕೇಳಿ ಪುನಃ ಆತನ ಸಮೀಪಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ ದೀನನಾಗಿತೆಂದನು.
ಎಲೆ ಯತಿ ಶ್ರೇಷ್ಠನೇ, ಪೂರ್ವದಲ್ಲಿ ನಿನ್ನೊಡನೆ ಯಾವ ಅಸತ್ಯವು ನನ್ನಿಂದ ಹೇಳಲ್ಪಟ್ಟಿತೋ ಅಂತ ಅಪರಾಧವನ್ನು ಕ್ಷಮಿಸು ಎಂಬುದಾಗಿ ನಮಸ್ಕರಿಸಿ ಅತಿ ಚಿಂತಾಕ್ರಾಂತನಾದನು. ಆಗ ಯತಿಯು ದುಃಖ ಸುತ್ತಲಿರುವ ವರ್ತಕನನ್ನು ನೋಡಿ ಪ್ರಸನ್ನನಾಗಿ, ಎಲೆ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳು, ದುಃಖಿಸಬೇಡ. ನನ್ನನ್ನು ಪೂಜಿಸದೆ ಮತ್ತೇನಾಗಿದ್ದರೆ ನನ್ನಾಜ್ಞೆಯಿಂದ ಭಾರಿಯೂ ದುಃಖಗಳನ್ನು ಹೊಂದುತ್ತಿರುವೆ ಎಂಬುದಾಗಿ ನುಡಿದ ಭಗವದ್ ವಾಕ್ಯವನ್ನು ಕೇಳಿ ವರ್ತಕನು ಸ್ತೋತ್ರ ಮಾಡಲು ಕ್ರಮಿಸಿದನು. ಎಲೆ ಸ್ವಾಮಿಯೇ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿಮ್ಮ ಆಶ್ಚರ್ಯಕರಗಳಾದ ಗುಣಗಳನ್ನು ತಿಳಿಯದೆ ಮಾಯೆಯಿಂದ ಮೋಹಿತರಾಗಿರುವುದಲ್ಲಿ ಮೂಢನಾಗಿ ಮಾಯೆಯಿಂದ ನಾನು ನನ್ನ ಸ್ವರೂಪವನ್ನೆಂದು ತಿಳಿಯಲಾಗುವೆನು. ವಿದ್ಯುಕ್ತವಾಗಿ ನನ್ನ ಪೂಜೆಯ ವಿಶೇಷವಾಗಿ ಮಾಡುವೆನು. ನನ್ನಲ್ಲಿ ಕರುಣಿಸು, ಪೂರ್ವದಲ್ಲಿ ನನ್ನಿಂದ ಮಾಡಲ್ಪಟ್ಟ ಅಪರಾಧವನ್ನು ಶ್ರಮಿಸು, ನನ್ನನ್ನು ರಕ್ಷಿಸು ಎಂಬುದಾಗಿ ಭಕ್ತಿಯುತವಾಗಿ ಪ್ರಾರ್ಥಿಸಿ ವರ್ತಕನನ್ನು ಕಂಡು ಸಂತುಷ್ಟನಾದ ಸ್ವಾಮಿಯು ಅವರಿಗೆ ಅನೇಕ ವರಗಳನ್ನು ಪೂರ್ವ ಧನವನ್ನು ಅನುಗ್ರಹಿಸಿ ಅಂತರ್ಗತನಾದನು. ಅನಂತರ ವರ್ತಕನು ಹಡಗನ್ನು ಹತ್ತಿ ದ್ರವ್ಯವು ತುಂಬಿರುವುದನ್ನು ಕಂಡು ಸತ್ಯನಾರಾಯಣ ಸ್ವಾಮಿಯ ದಯೆಯಿಂದ ಇಷ್ಟಾರ್ಥಗಳೆಲ್ಲವೂ ನೆರವೇರಿತೆಂದು ಸಜ್ಜನರೊಡನೆ ಕೂಡಿ ಯಥಾವಿಧಿಯಾಗಿ ಸ್ವಾಮಿಯನ್ನು ಪೂಜಿಸಿ ಆತನ ಅನುಗ್ರಹದಿಂದ ಸಂತುಷ್ಟನಾಗಿ ಸಕಲ ಸಂಬರಗಳೊಂದಿಗೆ ತನ್ನ ದೇಶದ ಸಮೀಪಕ್ಕೆ ಬಂದು ಅಳಿಯನ್ನು ಕುರಿತು ರತ್ನಾಪುರವೆಂಬ ನಮ್ಮ ದೇಶವು ಸಿಕ್ಕಿತು ಎಂದು ಹೇಳಿ ತಮ್ಮ ಗಮನದ ಸಮಾಚಾರವನ್ನು ತಿಳಿಯಲೋಗಿಸುವ ಸೇವಕನನ್ನು ತನ್ನ ಮನೆಗೆ ಕಳುಹಿಸಿದನು. ಆ ದೂತನು ಪಟ್ಟಣವ ಪ್ರವೇಶಿಸಿದ ವರ್ತಕನ ಮಡದಿಯನ್ನು ಕಂಡು ಬದ್ಧಾಂಜಲಿಯಾಗಿ, ಎಲೆ ತಾಯಿಯೇ, ಅಳಿಯನೊಡನೆ ನಿಮ್ಮ ಪತಿಯು ಬಹಳ ದ್ರವ್ಯಗಳೊಂದಿಗೆ ಒಂದು ವರ್ಗದೊಳಗೊಂಡು ಕೂಡಿ ಈ ಪಟ್ಟಣದ ಬಳಿಗೆ ಬರುತ್ತಿದ್ದಾನೆಂಬ ವಾಕ್ಯವನ್ನು ಕೇಳಿದ ಪತಿವ್ರತೆಯಾದ ವರ್ತಕನ ಸತಿಯು ಸಂತೋಷಗೊಂಡು ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸಿ ಮಗಳ ಕುರಿತಂತೆಂದಳು. ಎಲೆ ಮಗಳೇ, ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡೋಣ, ಬರುವಳಾಗು ಎಂದು ಹೇಳಲು ತಾಯಿಯು ಮಾತಾ ಕೇಳಿ ಕಲಾವತಿಯು ಮಾಡುತ್ತಿದ್ದ ವ್ರತವನ್ನು ಮುಗಿಸಿ ಪ್ರಸಾದವನ್ನು ಭಕ್ಷಿಸದೆ ಪತಿ ದರ್ಶನಾರ್ಥವಾಗಿ ತಾಯಿಯೊಡನೆ ತೆರಳಿದಳು. ಇದರಿಂದ ಕೋಪಗೊಂಡ ಸತ್ಯನಾರಾಯಣ ಸ್ವಾಮಿಯು ಧನಯುಕ್ತವಾದ ಹಡಗಿನೊಂದಿಗೆ ಅವಳ ಪತಿಯನ್ನು ಜಲದಲ್ಲಿ ಸಂಹರಿಸಿದನು. ಬಳಿಕ ಕಲಾವತಿಯು ಸಂಪೃತವಾದ ಪತಿಯನ್ನು ಕಂಡು ದುಃಖಾದಿತಳಾಗಿ ಭೂಮಿಯಲ್ಲಿ ಬಿದ್ದಳು. ವರ್ತಕನ ಈ ಪರಿಚಿತ ಕುಳಲಾದ ಮಗಳನ್ನು ಕಂಡು ಭಯಗೊಂಡು ಮನದಿಂದೇನಿರಬಹುದೆಂದು ಯೋಚಿಸಿದನು. ಭಯಭ್ರಾಂತನಾದ ಸರ್ವ ಬಂಧುಗಳನ್ನು ದುಃಖಿಸುವಂತಾಗುವ ತಾಯಿಯಾದ ಲೀಲಾವತಿಯು ಮಗಳ ಅವಸ್ಥೆಯನ್ನು ಕಂಡು ಅಳುತ್ತಾ ಪತಿಯನ್ನು ಕುರಿತೆಂದಳು. ಇದುವರೆಗೂ ನೊಡನೆ ಇದ್ದ ಅಳಿಯನು ತಕ್ಷಣದ ಇದ್ದಲ್ಲೇ ಹೇಗೆ ಮಾಯವಾದನು? ಆ ಅನಾಹುತವು ಸತ್ಯನಾರಾಯಣ ಸ್ವಾಮಿಯ ಮಹಾತ್ಮೆಯಿಂದುಂಟಾಯಿತು. ಆತನ ಮಹತ್ವ ತಿಳಿದು ಯಾರಿಗೆ ತಾನೇ ಶಾಕ್ಯವು ಎಂಬುದಾಗಿ ಹೇಳಿ ತನ್ನ ಮಗಳನ್ನು ನಂಬಿಕೊಂಡು ಅತ್ತಳು. ಪತಿಯನ್ನು ಕಳೆದುಕೊಂಡ ದುಃಖಿತಳಾದ ಕಲಾವತಿ ಎಂಬ ಕನ್ಯೆಯು ತನ್ನ ಪತಿಯ ನಷ್ಟದಿಂದಾಗಿ ಅತ್ಯಂತ ದುಃಖಿತಳಾಗಿ ತನ್ನ ಪತಿಯ ಪಾದುಕೆಯನ್ನು ತೆಗೆದುಕೊಂಡು ಅದರ ಕೂಡ ಸಹಗಮನವನ್ನು ಮಾಡಬೇಕೆಂದು ಮನೋಷ್ಠವಾಗಿ ಮಾಡಿದಂತಾಕೆಯಾದಳು. ಈ ಪ್ರಕಾರ ಮಗಳ ಚರಿತ್ರೆಯನ್ನು ನೋಡಿರುವಾಗ ಈ ಧರ್ಮಜ್ಞನಾದ ವೈಶ್ಯನು ಆತನ ಪತ್ನಿಯು ಸಹ ಶೋಕದಿಂದ ಸಂತಪ್ತನಾಗಿ ಆಲೋಚನೆ ಮಾಡುವಂತವನಾದಳು. ಈ ಹಡಗು ಅದೃಶ್ಯವಾಗಿರುವುದು ಸತ್ಯನಾರಾಯಣನೇ ಮಾಡಿದ್ದಾನೆ, ಅಥವಾ ನಾನು ಸತ್ಯನಾರಾಯಣ ದೇವರ ಮಾಯಾ ಪಾಶದಿಂದ ಭ್ರಾಂತನಾಗಿ ಇದ್ದೇನೋ ಹೇಳು, ಇದು ಯಾವುದೋ ತಿಳಿಯದು ಎಂದು ಹೇಳಿ ಸಮಸ್ತರಿಗೂ ತಿಳಿಸುವುದವನಾಗಿ ಇರುವುಗಳು ಸಮಕ್ಷದಲ್ಲಿ ತನ್ನ ಮನೋರಥವನ್ನು ಪ್ರಕಟಣೆ ಮಾಡಿ ಹೇಳುತ್ತಾನೆ. ನಾನು ಐಶ್ವರ್ಯ ರೂಪಿಯಿಂದ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡುತ್ತೇನೆ. ಹೀಗೆ ಪ್ರಾರ್ಥನೆ ವಚನವನ್ನು ಹೇಳಿ ಸತ್ಯನಾರಾಯಣನಿಗೆ ಪುನಃ ಭೂಮಿಯ ಮೇಲೆ ದೀರ್ಘವಾಗಿ ನಮಸ್ಕಾರ ಮಾಡಿದನು. ಆ ಕಾಲದಲ್ಲಿ ದೀರ್ಘ ಪರಿಪಾಲಕನಾದ ಸತ್ಯದೇವರು ಸಂತುಷ್ಟನಾದನು. ತದನಂತರ ಭಕ್ತವತ್ಸಲನಾದ ನಾರಾಯಣನ ಕೃಪೆಯಿಂದ ಆಕಾಶವಾಣಿ ನುಡಿಯದ್ದೇನೆಂದರೆ, ಎಲೆ ವೈಶ್ಯನೇ, ನಿನ್ನ ಮಗಳು ಪ್ರಸಾದ ತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡುವುದಕ್ಕಾಗಿ ಬರುವಂತಾದವಳು. ಆದ್ದರಿಂದ ನಿಮ್ಮ ಮಗಳ ಈ ಪತಿ ನಿಶ್ಚಯವಾಗಿ
ಅದೃಷ್ಟವಾಗಿದ್ದಾರೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಭಕ್ಷಣೆ ಮಾಡಿ ಪುನಃ ಬಂದವಳಾದರೆ ಪತಿಯ ಸಮೀಪವೈನದವಳು ಕಲಾವತಿಯು ಹೀಗೆ ಹೇಳಿದಂತ ಆಕಾಶವಾಣಿಯ ವಾಕ್ಯವನ್ನು ಕೇಳುವವಳಾಗಿ ಅತಿ ಧೈರ್ಯದಿಂದ ಸ್ವಗೃಹಕ್ಕೆ ಹೋಗಿ ಪ್ರಸಾದ ಭಕ್ಷಣೆಯನ್ನು ಮಾಡಿ ಯಥಾ ಪ್ರಕಾರ ಅಲ್ಲಿ ಬರುವಂತವಳಾಗಿ ಪತಿ ನೋಡುವವಳಾಗಿ ಆಗ ಅಲ್ಲಿದ್ದ ಜನರು ಮೊದಲಾಗಿ ತನ್ನ ಪತಿಯ ಸಹ ದೃಷ್ಟಿಗೆ ಗೋಚರವಾಗುವಂತಾದರು. ಅನಂತರದಲ್ಲಿ ಕಲಾವತಿ ಎಂಬ ಕನ್ಯೆಯು ಅತ್ಯಂತ ಆನಂದದಿಂದ ತನ್ನ ತಂದೆಯನ್ನು ಕುರಿತು ಈ ರೀತಿ ಹೇಳಿದಳು. ಎಲೆ ತಂದೆಯೇ, ಈಗ ನಮ್ಮ ಮನೆಗೆ ಹೋಗೋಣ, ನಡೆಯಿರಿ, ವಿಳಂಬ ಏತಕ್ಕೆ ಮಾಡುತ್ತೀರಿ? ಈ ಪ್ರಕಾರ ಹೇಳಿದಂತ ಮಗಳ ವಾಕ್ಯವನ್ನು ಕೇಳಿ ಆ ವೈಶ್ಯವನಿಗೆ ಬಹಳ ಸಂತೋಷವಾಯಿತು. ಅನಂತರ ಯಥಾವಿಧಿಯುಕ್ತವಾಗಿ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಿ ತಮ್ಮ ಬಂಧುವರ್ಗ ಧನ ಸಹಿತರಾಗಿ ತನ್ನ ಸ್ವಕೀಯವಾಗಿ ಗೃಹವನ್ನು ಕುರಿತು ಹೋಗುವಂತವರಾದರು. ಮತ್ತು ಪ್ರತಿ ಮಾಸದಲ್ಲೂ ಪೌರ್ಣಮ, ಸಂಕ್ರಾಂತಿ ಪರ್ವಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವಂತವರಾದರು. ಈ ಪ್ರಕಾರ ಆತ್ಮ ವಿಧಿಯುಕ್ತ ಸತ್ಯನಾರಾಯಣ ವ್ರತಾಚರಣೆಯನ್ನು ಮಾಡಿ ನೃತ್ಯ ಲೋಕದಲ್ಲಿ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸತ್ಯಲೋಕವನ್ನು ಹೊಂದುವಂತವನಾದನು ಎಂಬುದಾಗಿ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ನಿರೂಪಣೆ ಮಾಡಿದರೆಂಬಲ್ಲಿಗೆ ಸ್ಕಂದ ಪುರಾಣದೊಳಗೆ 4ನೇ ಅಧ್ಯಾಯ ಸಮಾಪ್ತಿಯಾಯಿತು. ಚೂರು ಊದ್ಗಡ್ಡೆ ತೆಗಿಬೇಕು. मम पूर्वसङ्कल्पित प्रकारेण भूनीलासमेत सत्यनारायणस्वामी व्रत साधुर्ण्यार्थम् उपायनदान पूजां करिष्ये. ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ.
ದೇವೇಭ್ಯೋ ವಿದದಾಶ್ಚಾನ್ಯ ಚಂದ್ರಮಾಶ್ಚ ತೇ ದೀರ್ಘಮಾಯು ಎಲ್ಲರೂ ಅರಿಶಿನ ಕುಂಕುಮ ಹಚ್ಚಿ ಹೂ ಮಾಲೆ ಹಾಕಿದೆ ಧಾನ್ಯ ಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿದೆ. ಈಗ ಎಲ್ಲರೂ ಒಂದ್ಸಲ ಫೋಟೋ ಮಾಡಿ ಆಂಟಿ ಎಲ್ಲ ಇಲ್ಲಿ ನೋಡಿ ಮೇಡಮ್ ಎಲ್ಲ ಇಲ್ಲಿ ನೋಡಿ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಭಾಷೆ ಕೇಳಿರಿ, ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ. ಶಿಲ್ಬೆಯಲ್ಲಿ ಏರಿದರು ನಗುವಿನ ಒಲುವೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶದ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ತುಂಬಳೆ. ನಮ್ಮ ಮನೆಯಲ್ಲಿ ದಿನವೂ ತಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಮೊಗ್ಗು ಅರಳಿದರೆ ಹೂವಿಗೆ 1000 ವರ್ಷವೇ. ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿ ನೀರು ಅಣ್ಣನಾಶಯ, ನೀ ಹೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೀವ ನಮ್ ದೈವ ಕಣೋ ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣೋ ಇವನು. ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು, ನಡಿಗೆ ನೋಡಿ ಕೈ ಎತ್ತಿ ಮುಗಿಯಬೇಕು. ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ. ಜೀವ ನಮ್ ದೈವ ಕಣೋ ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣೋ ಇವನು. ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗೂ ನಾನು ಕಂಡ ಲೋಕವೆಲ್ಲ ತಾಯಿಯೊಬ್ಬಳೇ. ನನಗೂ ಒಬ್ಬ ತಂದೆ ಇರುವ, ಕಾಣಲಿಕ್ಕೆ ಬಂದೇ ಬರುವ ಎಂಬ ಕಥೆಗೆ ಒಪ್ಪಲಿ ಹೇಗೆ ಬಂದ ಕೂಡಲೇ. ಜೊತೆ ಬಾಳದ ಅಪ್ಪನ ದ್ವೇಷಿಸಲೇ, ಜಗ ಮೆಚ್ಚಿದ ಅವನನ್ನು ಪ್ರೀತಿಸಲೇ. ಕಣ್ಣಲ್ಲಿ ಕಣ್ಣಿಟ್ಟ ಕ್ಷಣವೇ ಕಣ್ಣೀರಿನ
ಸೇರಲು ಬಂದ ರಾಧಿಕೆ ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿ ಸಖಿ ಸಖಿ ನನ್ನ ರೂಪಿಸಿ ಸುಖಿ ಸುಖಿ ನನ್ನ ಮೋಹಿಸಿ ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ ಹಂಸ ನಡೆಯೋಳ ಎದೆಗೆ ಇಳಿದೋಳ ಜೀವ ಛಲ್ಲೆಂದಿದೆ ಬೇರೆ ದಾರಿನ ಎಲ್ಲ ನನಗೆನ್ನು ನೀನು ಸಿಕ್ಕಾಗಿದೆ ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ ನಿಹಾರಿಕ ಆಕರ್ಷಿಕ ಅನಾಮಿಕ ಹೆಸರೇನೆ ವಿರಾಮಿಕ ಶಿಫಾಲಿಕ ವಿವಾಂಶಿಕ ನೀನೇನೆ ಹರಣದ ಸುಮಗಳ ಅರಳಿಸುವವಳು ಕುಸುಮಗಳಂತ ಬೆರಳು ಚೆಮ್ಮಲ್ಲಿಗೆಯಂತಿದೆ ಬೆರಳು ಗಿಳಿಗಳ ಬಳಗಕ್ಕೆ ಸರಿಗಮ ಕಲಿಸುವ ಇನಿದನಿ ಜಿನುಗೋ ಕೊರಳು ಬಲು ವಿಸ್ಮಯ ನಿನ್ನ ಕೊರಳು ಸೌಂದರ್ಯದಲ್ಲಿ ಗಂಭೀರವಂತೆ ಆಂತರ್ಯದಲ್ಲಿ ಔದಾರ್ಯವಂತೆ ನೀನೇ ಪಾದ ಪದ್ಯನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು ನಿನ್ನ ನಡೆ ಕಂಡು ಹಿಂದೆ ಬರಬಹುದು ತುಂಗೆಯು ಭದ್ರೆಯು ನಾನು ಶ್ರೀಕೃಷ್ಣ ನೀನೆ ನನ್ನ ಭಾವನೆ ಮೂಡಿದೆ ಪ್ರೀತಿಯು ಎಷ್ಟು ಜನ್ಮಗಳ ದಾಟಿ ಬಂದಾಯಿತು ಈ ಕ್ಷಣ ಸಾಕ್ಷಿಯು ಲೀಲಾವತಿ ಶರಾವತಿ ನೀಲಾವತಿ ಹೆಸರೇ ಗಂಗಾವತಿ ತುಂಗಾವತಿ ನೇತ್ರಾವತಿ ನೀನೇನೆ ನೀನಕ್ಕರೆ ಸಕ್ಕರೆ ಅರೆರೆ ಎಂದು ಬ್ರಹ್ಮನಿಗೂನು ಬೆರಗು ನೀನೆಂದರೆ ಬೆರಗಿಗೂ ಬೆರಗು ಬರೆದರೆ ಮುಗಿಯದು ಪದದಲ್ಲಿ ಸಿಗದು ರತಿಯರಿಗೆಂತ ಸೊಬಗು ಮೈ ಮಾಟವೇ ಮೋಹಕ ಸೊಬಗು ಲಾವಣ್ಯ ನೋಡಿ ನಾ ಧನ್ಯನಾದೆ ಕಾರುಣ್ಯ ಮೋಡಿ ಹೀಗಾಗಿ ಹೋದೆ ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ ಹಂಸ ನಡೆಯೋಳ ಎದೆಗೆ ಇಳಿದೋಳ ಜೀವ ಛಲ್ಲೆಂದಿದೆ ಬೇರೆ ದಾರಿನ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ ನಾನು ನೀನು ಇಬ್ಬರೇ ಊರಲ್ಲಿ ಪ್ರೀತಿ ಎಂಬ ಮುತ್ತಿನ ತೇರಲ್ಲಿ ನಿನ್ನಯ ಎದುರಿಗೆ ಸುಮ್ಮನೆ ಕೂರುವೆ ಹೃದಯದ ಮನವಿಗೆ ಸೋಲಲು ಹೇಳುವೆ ಇದೇ ಪ್ರೀತಿ ಇದೇ ರೀತಿ ಇರಲಿ ಎಂದಿಗೂ ಜೀವನೇನೆ ಜೀವನೇನೆ ಜೀವವೇ ಹೋಗಿ ಬಂದರು ಜೀವನೀನೇ ಜೀವನೀನೇ
ಉಸಿರು ನಿಂತೆ ಹೋದರು ನಾನು ನೀನು ಇಬ್ಬರೇ ಊರಲ್ಲಿ ಪ್ರೀತಿ ಎಂಬ ಮುತ್ತಿನ ತೇರಲ್ಲಿ ಸ್ವೀಕರಿಸೋ ಹೃದಯದ ಪರವಾಗಿ ಎಲ್ಲ ಜನುಮ ಇಲ್ಲಿ ಸಿಗಲಿ ನಿನ್ನೆ ವರ ನೀಡಲಿ ಇಬ್ಬರ ಒಲವೋ ಕಣ್ಣಲ್ಲಿ ದೊರಗದೆ ಹಾಗೆ ಉಳಿಯಲಿ ಸಿಕ್ಕ ವೇಳೆ ತಾನೇ ಇಡೀ ಆಕಾಶವೇ ಹಾರೈಸಲಿ ನನ್ನೆಲ್ಲ ಪ್ರೀತಿ ನೀನೆ ಜೀವನೀನೇ ಜೀವನೀನೇ ಜೀವವೇ ಹೋಗಿ ಬಂದರು ಜೀವನೀನೇ ಜೀವನೀನೇ ಈ ಉಸಿರು ನಿಂತೆ ಹೋದರು ದಿನವೆಲ್ಲವೋ ನನ್ನೆದೆಯಲ್ಲಿ ಉಳಿದಿರೋ ಉಸಿರೆಲ್ಲವೂ ನೀನು ನನಗೆ ನಾನು ನಿನಗೆ ಎಂದು ಬರೆದಾಗಿದೆ ಕನಸಲಿ ಮಾಡಿದ ಪುಣ್ಯವು ಬದುಕಿಗೆ ನಿನ್ನ ನೀಡಿದೆ ಏನಾದರೂ ಕಲಿತರೆ ನಿನ್ನನ್ನು ಮಾತ್ರ ತಾನೇ ಮರು ಮಾತಿಲ್ಲದೆ ಶರಣಾಗುವ ಅಭ್ಯಾಸ ಪ್ರೀತಿ ತಾನ ಜೀವನೇನೆ ಜೀವನೇನೆ ಜೀವವೇ ಹೋಗಿ ಬಂದರು ಜೀವನೀನೇ ಜೀವನೀನೇ ಈ ಉಸಿರು ನಿಂತೆ ಹೋದರು ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು ಕೈಯ ಬಿಡದೆ ಇರು ಕೊನೆವರೆಗೆ ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ದಿನ ಇರು ಜೊತೆಗೆ ಹೆಸರು ಬರೆದ ಹಾಳೆಯ ಗೆಳೆಯ ನೀನೇ ಆಗಲಿ ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ ಜೊತೆಗಿರೋ ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರೋ ಹೊಸ ಕನಸಿನ ವರ ತಂದವನೇ ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ ರಾಜ ರಾಣಿ ನಾನು ನೀನು ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ ಆಣೆ ಮಾಡಿ ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ ಸಾಯೋವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು ಕೈಯ ಬಿಡದೆ ಇರು ಕೊನೆವರೆಗೆ ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ದಿನ ಇರು ಜೊತೆಗೆ ಬೆಳಗಿನ ಸೂರ್ಯನೇ
ವರವನ್ನು ಕೋರಲಿ ನೀನೇನೆ ನಂಗೆಲ್ಲ ಬೇರೇನು ಬೇಕಿಲ್ಲ ದಿನ ಕಳೆಯಲಿ ನಿನ್ನ ಜೊತೆಯಲ್ಲಿ ಹೊಸ ಜೋಗುಳ ಹಿತವಾಗಿದೆ ಎದೆಯೋರೊಳಗೆ ನೀನೆ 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 ಎಲ್ಲ ನೀನೆ ಬೇರೆನು ಬೇಡ ಕಣೆ 7 ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ ಬೇರೆ ದೇವ್ರು ಕಾಯುತ್ತಾರೆ ನನ್ನ ನಿನ್ನ ಹರ್ಗೆನ ಕಟ್ಟಿನ ಕಣೆ ನಿನ್ನ ಖುಷಿ ನೋಡೋದಿಕ್ಕೆ ಪೂರ್ತಿ ನಾನು ನಿದ್ದೆನ ಬಿಟ್ಟಿನ ಕಣೆ ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು ಕೈಯ ಬಿಡದೆ ಇರು ಕೊನೆವರೆಗೆ ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ದಿನ ಇರು ಜೊತೆಗೆ ಚಂದ್ರನೇ ಜುಂಕಿ ಮಾಡಿ ಇಟ್ಕೊಂಡಿದ್ಲು ಹಾಯಾಗಿ ಮುದ್ದಾದ ಕಣ್ಣಿಗೊಂದು ಪುಟ್ಟ ಕೆನ್ನೆಗೊಂದು ನಕ್ಷತ್ರ ತಂದು ಕೊಡಲೇನು ಮಾಯಾವಿ ಮಾಯಾವಿ ಮಿನುಗು ನೀನು ಮುಂಜಾನೆ ಬಿಸಿಲು ನೀನು ಸಾಲದಿರು ಹಾಡು ನೀನು ಬೇಕೆನಿಸೋ ಸಂಜೆ ನೀನು ಎದೆಯ ಧುನಿಗೆ ಬೆಳಕು ನೀನೆ ನೀನಾದೆ ನೀನಾದೆ ರಸ್ತೆಯಲ್ಲಿ ಸಂತಹಿಸೋ ಅವಳಿ ಗಾಳಿ ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೆ ನೀಲಿ ಸಮಯ ನಿಂತೋದೆ ಅವಳ ಅಂಗೈಯಲ್ಲಿ ನಾನು ಶರಣಾದೆ ಅವಳ ಗುಂಗಿನಲ್ಲಿ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು ತಡ ಎನ್ನಕ್ಕೆ ಕಿಟಕಿಲೇ ನಾ ಕಾದೆ ಕನಸಲ್ಲಿ ಯಾರೂ ಇರದಾಗ ನನ್ನಗಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ ಹುಡುಕಿ ಹೋದೆ ಎಲ್ಲೋ ದೂಡಿ ನೀನೇ ಸಿಕ್ಕ ಶಾಯರಿ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು ತಡ ಇಲ್ಲೇಕೆ ಕಿಟಕಿಲೇ ನಾ ಕಾದೆ
ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ ಕಂಡ ಒಡನೆ ಒಮ್ಮೆ ನಿನ್ನನ್ನೇ ನಡೆಯುವ ಆಸೆಯ ಜೊತೆ ಸೇರಿ ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೆ ನಿಂತಿದ್ದೆ ಇನ್ನು ಮುಂದೆ ಎಲ್ಲ ನೀನೇನೆ ನಂದು ಅನ್ನೋದೆಲ್ಲ ನಿಂದೇನೆ ಪ್ರೇಮ ಪ್ರೇಮ ನಿಂಗೆ ಪ್ರಣಾಮ ನಾ ಇನ್ನು ಮುಂದೆ ನಿನ್ನ ಗುಲಾಮ ನಿನ್ನೆ ತನಕ ಸೋನೆಯಲ್ಲಿ ಸಿಕ್ಕಿಕೊಂಡ ಹೊರಗಿಣಿಯ ತರಹ ನನ್ನ ಮನಸ್ಸು ನೆನೆದೋಯ್ತು ಸಂತೆಯಲ್ಲಿ ತಪ್ಪಿ ಹೋದ ಮಗು ತರಹ ಮನಸ್ಸು ಕಂಡ ಕ್ಷಣವೇ ಕಳೆದೋಯ್ತು ಮೊನ್ನೆ ಕನಸಿನಲ್ಲೂ ಬೊಗಸೆ ತುಂಬಾ ಪ್ರೀತಿ ತಂದಿದ್ದೆ ಇನ್ನು ಮುಂದೆ ಎಲ್ಲ ನೀನೇ ಎಲ್ಲ ಚಂದಾನೆ ನೀನೇ ನನ್ನ ಪ್ರತಿ ಮುಂಜಾನೆ ನನ್ನ ಮಾತು ನಿಜ ನಿನ್ನಾಳೆ ಭುಜ ನಿನ್ನ ಭುಜ ತಗುಲಿದರೆ ತುಳಕ ಮೊಳಗೊಳಗೆ ಖುಷಿ ಪಡುವೆ ನನ್ನ ಜೀವ ಇರೋ ತನಕ ಮರೆಸುವೆನು ತವಕ ಕೊನೆವರೆಗೂ ಜೊತೆಗಿರುವೆ ನಿನ್ನ ಸೂಜಿಗಳು ಕಣ್ಣಿನಿಂದ ನನ್ನೆ ಕೂಗಿದ್ದೆ ಇನ್ನು ಮುಂದೆ ಎಲ್ಲ ನೀನೇ ಎಲ್ಲ ಜನ್ಮ ನಿನ್ನ ಜೊತೆ ನನ್ನ ಪುಣ್ಯನೇ ಪ್ರೀತಿಗೂ ನಾವೇ ಇಷ್ಟನೇ ಕೊನೆ ತನಕ ನದಿಯೇ ನಿನಗಾಗಿ ನಾ ಕಾಯುವೆ ದಿನವೂ ನೀ ಬರುವ ಆ ದಾರಿಯ ಕಾಣುವೆ ನದಿಯೇ ನದಿಯೇ ನಿನಗಾಗಿ ನಾ
ಸಪ್ತ ಸಾಗರ ದಾಚೆಯಲ್ಲೋ ಸಪ್ತ ಸಾಗರ ದಾಚೆಯಲ್ಲೋ ಮನಸ್ಸು ಪೂರ ನಗುವ ಸಾರ ಇರುವ ನೂರು ಕ್ಷಣ ಇಲ್ಲ ತರನ ನನ್ನ ಮರಣ ಅರಿವು ನನಗೆ ಸುಳಿವು ಪರಿಸಲು ನಿನ್ನ ಏನೂ ಇರದೆ ನಿನ್ನೆ ಬರದೆ ಮನಸ್ಸು ಪೂರ ನಗುವ ಸಾರ ಇರುವ ನೂರು ಕ್ಷಣ ಇಲ್ಲ ತರನ ನನ್ನ ಮರಣ ಅರಿವು ನನಗೆ ಸುಳಿವು ಪರಿಸಲು ಏನು ಹೇಳಲಿ ನಾನು ಹೊಸತರ ಏನೇ ಇದ್ದರೂ ನಿನ್ನ ನಂತರ ನಾನು ಕಾಯುವ ಪ್ರತಿ ನಿಮಿಷವೂ ನೀನೆ ಗೊಂದಲ ನೀನೆ ಉತ್ತರ ಮೌನದಲ್ಲೇ ಮಾತನಾಡುವ ಮಾಯೆ ನೀನೆ ನೂರು ಭಾವ ಸೇರಿ ಮೂಡಿದ ಸಾಲು ನೀನೆ ಕವಿತೆ ಕವಿತೆ ನಿನ್ನ ಅರಿತೆ ಕವಿತೆ ಕವಿತೆ ನಿನ್ನ ಅರಿತೆ ಏನು ಹೇಳಲಿ ನಾನು ಹೊಸತರ ಏನೇ ಇದ್ದರೂ ನಿನ್ನ ನಂತರ ನಗುವುದ ಕಲಿಸೋ ಮಗುವಿನ ಮನಸೆ ಈ ನವಿರಾದ ಮುನಿಸು ನೀ ನನಗಾಗಿ ಉಳಿಸು ಕರೆದರೆ ಹೆಸರ ಕಳಿಸುವೆ ಉಸಿರ ಇರು ಜೊತೆಯಾಗಿ ಹೀಗೆ ನಾ ಮರೆಯಾಗವರೆಗೆ ಕೊನೆವರೆಗೂ ಕಾಪಾಡು ಇದೇ ರೀತಿ ನನ್ನ ನೀ ನನಗಾದೆ ಬದುಕೋಕೆ ಹೊಸ ಕಾರಣ ಕವಿತೆ ಕವಿತೆ ನಿನ್ನ ಅರಿತೆ ಕವಿತೆ ಕವಿತೆ ನಿನ್ನ ಅರಿತೆ ಏನು ಹೇಳಲಿ ನಾನು ಹೊಸತರ ಏನೇ ಇದ್ದರೂ ನಿನ್ನ ನಂತರ
ಪ್ರಕಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲ್ಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಣಿಯು ಭಸ್ಮವೇ ನರಸಿಂಹ. ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ. ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ. ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನು ಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ. ದನ ಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ. ಜನರಿರುವರು ನಿನ್ನ ನೀನ್ಯಾರೆಲೆ ನಿನಗಾಗಿಯೇ ಈ ಜೀವ ಭಾವ ಸೋಜಿಗ. ಸೆರೆಯಾದೇನು ಕೊಡು ಜಾಮೀನು. ಇದು ಪ್ರೀತಿ ಪ್ರೇಮ ಕಾಳಗ. ನೀನೆಲ್ಲಿರುವೆ ನೀ ಹೇಗಿರುವೆ. ನನ್ನೆದೆಯ ತುಂಬ ನೀ ತುಂಬಿರುವೆ. ನನ್ನ ತಾಳ ನನ್ನ ರಾಗ ಅನುದಿನವೂ ಬಾಡದ ಹೂವೆ. ನನ್ನ ದೇವನೇ ಬಿಡೋದೊಂದೇನೆ ಸ್ವರ ಮೇಳಾಕೆನೆ. ನೀನ್ಯಾರೆಲೆ ನಿನಗಾಗಿ ಈ ಜೀವ ಭಾವ ಸೋಜಿಗ. ಸರಿಯಾ